ಫ್ರೆಂಡ್, ವೆಲ್ಕಮ್ ಬ್ಯಾಕ್ ಟು ಅನದರ್ ವ್ಲಾಗ್. ಈಗ ನಾನು ನನ್ನ ಫ್ರೆಂಡ್ ಜೊತೆ ಮಾತಾಡಬೇಕಂತ ಹೊರಗಡೆ ಬಂದಿದ್ದೀನಿ. ನೆನ್ನೆ ಫೋನ್ ಮಾಡಿದ್ದ, ನಿನ್ನೆ ಆಸ್ಪತ್ರೆಗೆ ಹೋಗಿದ್ದರಿಂದ ಅವನ್ನ ಭೇಟಿ ಮಾಡೋಕ್ಕಾಗಲಿಲ್ಲ. ಈಗ ಬಂದ, ಎಲ್ಲ ಮಾತುಕತೆ ಎಲ್ಲ ಮುಗೀತು. ಇನ್ನೊಂದೇನು ವಿಚಾರ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇವತ್ತಿಲ್ಲ ಅಂದರೆ ಬೆಳಗ್ಗೆ 8 ಗಂಟೆಯಿಂದ ಹೊರಗಡೆ ಆ ಕೆಲಸ ಈ ಕೆಲಸ ಅಂತ ಹೋಗ್ತಾ ಇದ್ದೀನಿ. ನಾನು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಅನ್ನೋದೇ ಮರ್ತ್ಬಿಟ್ಟಿದೆ. ಅದು ಗ್ಯಾಪ್ನ ಇದ್ದರೆ ಎಷ್ಟೊಂದು ವೀಡಿಯೋ ರೆಕಾರ್ಡ್ ಮಾಡ್ಬೋದಿತ್ತು. ಫ್ರೆಂಡ್ಸ್, ಇವತ್ತು ನನಗೆ ನನ್ನ ಬ್ಯಾಕ್ ಪೈನ್ಗೆ ಲಾಸ್ಟ್ ಟ್ರೀಟ್ಮೆಂಟ್ ಮಸಾಜ್ ಇತ್ತು. ಆ ಮಸಾಜ್ ಮಾಡಿಸ್ಕೊಳ್ಳೋಕ್ಕೋಸ್ಕರ ಅಂದ್ಬಿಟ್ಟಿರ್ತೀವಿ. ಅದಕ್ಕೋಸ್ಕರ ಯಾವುದೇ ರೀತಿ ಕೆಲಸ ಇಟ್ಕೊಂಡಿಲ್ಲ. ಸೊ ಡಾಕ್ಟರ್ ಹೇಳಿದರು ಒಂದು ಸ್ವಲ್ಪ ವಾಕ್ ಮಾಡಿ, ಮಾರ್ನಿಂಗ್ ವಾಕ್ ಅಂತ. ನಾನು ಡೈಲಿ ಮಾರ್ನಿಂಗ್ ವಾಕ್ ಮಾಡ್ತೀನಿ, ಬಟ್ ಅಂದರೆ ಜಾಸ್ತಿ ಮಾಡಬೇಡಿ, ಒಂದು ಸ್ವಲ್ಪ ದಿನ ಬ್ರಿಕ್ಸ್ ವಾಕ್, ನಿಧಾನಕ್ಕೆ ವಾಕ್ ಮಾಡಿ ಅಂತ ಹೇಳಿದ್ರು. ಸೊ ವಾಕ್ ಮಾಡೋಣ ಅಂತ ಬಂದಿದ್ದೀನಿ. ನಾನು ವಾಕ್ ಮಾಡೋ ಪ್ಲೇಸ್ ಹೇಗಿದೆ ಅಂತ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ, ನೋಡಿ. ಓಕೆ, ನಾನು ಡೈಲಿ ವಾಕ್ ಮಾಡ್ತೀನಲ್ಲ, ಆ ರೋಡಲ್ಲಿ ತುಂಬ ಫ್ಲವರ್ಗಳು ಬಿಟ್ಟಿದೆ. ಅದು ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣ್ತದೆ. ಅದನ್ನು ಒಂದು ಸಿನಿಮ್ಯಾಟಿಕ್ ಶೂಟ್ ಮಾಡಿದ್ದೀನಿ, ನೋಡಿ. ಓಕೆ, ಫ್ರೆಂಡ್ಸ್, ಕನ್ನಡ ಆ್ಯಕ್ಟರ್ ಡಾಕ್ಟರ್ ಶಿವರಾಜ್ಕುಮಾರ್ ಅವರು ಮೈಸೂರಿಗೆ ಏನಾರ ಬಂದರೆ ಈ ರೋಡಲ್ಲಿ ತುಂಬ ವಾಕ್ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಆಲ್ಮೋಸ್ಟ್ ಅವ್ರು ಬಂದಾಗಲ್ಲ ಈ ರೋಡಲ್ಲೇ ಅವ್ರು ವಾಕ್ ಮಾಡೋದು. ವಾಕ್ ಮಾಡಿಕೊಂಡು ವಿಡಿಯೋ ಶೂಟ್ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೆ. ತುಂಬಾ ಕಷ್ಟ ವಾಕ್ ಮಾಡಿಬಿಟ್ಟು ವಿಡಿಯೋ ಶೂಟ್ ಮಾಡೋಕ್ಕಾಗೋದಿಲ್ಲ. ಸೊ ನಾನು ಆಮೇಲೆ ನಿಮಗೆ ಸಿಗ್ತೀನಿ. ಓಕೆ, ಫ್ರೆಂಡ್ಸ್, ಈಗ ವಾಕ್ ಮಾಡಾಯಿತು, ಗಾಡಿ ಹತ್ರ ಬಂದಿದ್ದೀನಿ. ಈಗ ಮನೆಗೆ ಹೋಗಬೇಕು. ಫ್ರೆಂಡ್ಸ್, ಮನೆಯಿಂದ ವಾಕ್ ಬರಬೇಕಾದ್ರೆ ನಾನು ರೋಡಲ್ಲಿ ನೋಡ್ತಾ ಇದ್ದೆ, ಮರಗಳಿಗೆ ಮೈಸೂರು ಲೈಟ್ ಅರೇಂಜ್ಮೆಂಟ್ ಮಾಡಲಿಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೆನ್ನೆ ಟೆಸ್ಟಿಂಗ್ ಮಾಡಲಿಕ್ಕೆ ಅಂತ 1-2 ಮರ ಲೈಟ್ ಆನ್ ಮಾಡಿದರು. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು, ತುಂಬ ಡಾರ್ಕಾಗಿ. ಹೊತ್ತೋಗಿ ನೋಡಬೇಕು ಈ ಥರ ಬಲ್ಬ್ಗಳು ಅಂತ. ಓಕೆ, ಫ್ರೆಂಡ್ಸ್, ಮಧ್ಯಾಹ್ನ ಮಸಾಜ್ಗೆ ಹೋಗ್ಬೇಕಾದ್ರೆ ತುಂಬ ಲೇಟಾಗಿಬಿಡಿತ್ತು. ಬೇರೆ ಕೆಲಸ ಮಾಡ್ತಾಯಿದ್ದೆ. ಆ ಕೆಲಸ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ತುಂಬ ಲೇಟಾಗಿತ್ತು. ಹೋಗೋ ಅರ್ಜೆಂಟಲ್ಲಿ ಮೊಬೈಲ್ ತೊಗೊಂಡು ಹೋಗಿರಲಿಲ್ಲ. ಮನೆಯಲ್ಲೇ ಮೊಬೈಲ್ ಬಿಟ್ಬಿಟ್ಟು ಹೋಗ್ಬಿಟ್ಟಿದೆ. ಹಾಗಾಗಿ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿಂದ ಮುಗಿಸ್ಕೊಂಡು ಬಂದಾದಮೇಲೆ ಮಧ್ಯಾಹ್ನ ಮೇ ಬಿ 3 o'clock ಆಗಿಬಿಟ್ಟಿತ್ತು. ಆಮೇಲೆ ಬಂದು ರೆಸ್ಟ್ ಮಾಡಿದಷ್ಟೇ ಹೀಗೆದ್ದು ವಾಕ್ ಮಾಡೋಕ್ಕೆ ಬಂದಿದ್ದೀನಿ. ಈ ಬೆಕ್ಕಗೆ ಒನ್ ಟೈಮ್ ನಾನು ಬಿಸ್ಕೆಟ್ ತೊಗೊಬಂದು ಹಾಕಿದೆ. ಈಗ ವಾಕ್ ಮಾಡೋಕ್ಕೆ ಬಂದಿದ್ದೀನಿ, ಬಿಸ್ಕೆಟ್ ಕೇಳ್ತಾಯಿತ್ತು. ನನ್ನ ಹತ್ರ ಇಲ್ಲ, ಏನು ಮಾಡೋದು? ಅವಾಗಿಂದ ಹೋಗ್ತಾನೆ ಇಲ್ಲ ನನ್ನ ಬಿಟ್ಟು. ಹೋಗೋ ಕಡೆ ಬೆಕ್ಕು ಮತ್ತು ಆ ನಾಯಿ, ಈ ಬೆಕ್ಕು ಮತ್ತು ಆ ನಾಯಿ ಇಬ್ಬರು ಪಾರ್ಟ್ನರ್ಗಳು. ಏನು ತಿಂಡಿ ಸಿಗ್ತದೆ ಎರಡು ಶೇರ್ ಮಾಡ್ಕೊತಾರೆ. ಸೊ ಅದು ಈಗ ಬೆಕ್ಕು ಮಾತ್ರ ಬರ್ತಿತ್ತು, ಈಗ ನಾಯಿನ ಕರ್ಕೊಂಡದೆ. ನಿಮ್ಮ ಬ್ಯುಸಿ ಕೆಲಸದಲ್ಲಿ ಒಂದಿನ ಆರೋಗ್ಯಕ್ಕೆ ಅಂತ ಎತ್ತಡೋದ್ರಿಂದ ತುಂಬ ಅನುಕೂಲಗಳಾಗ್ತದೆ ಫ್ರೆಂಡ್ಸ್. ಸೊ ನೀವು ಎಷ್ಟೇ ಬ್ಯುಸಿ ಇರಲಿ, ನೀವು ಕೂಡ ನಿಮ್ಮ ಆರೋಗ್ಯ ನೋಡ್ಕೊಳ್ಳೋಕ್ಕೋಸ್ಕರ ಒಂದು ಮಸಾಜ್ ಆಗಲಿ ಏನಾರು ಮಾಡಿಸ್ಕೊಳ್ಳೋಕ್ಕೆ ವಾರಕ್ಕೊಂದ್ಸತಿ ಒಂದಿನ ಎತ್ತಿಡಿ. ಇವತ್ತಿನ ಕೆಲಸ ಎಲ್ಲ ನಾಳೆಗೆ ಹೋಗ್ತು.
ನಾಳೆ ಕೆಲಸನೂ ನಾಳೆ ಮುಗಿಸ್ಬೇಕಾಗಿದೆ, ಇವತ್ತಿನ ಕೆಲಸನೂ ಕೂಡ ನಾಳೆ ಮುಗಿಸ್ಬೇಕಾಗಿದೆ. ನಾಳೆ ಅಂತೂ ಫುಲ್ಲು ಬಿಸಿ ಶೆಡ್ಯೂಲ್ ಅಂತ ತಿಳ್ಕೊಳ್ಳಿ. ನೋಡೋಣ ನಾಳೆ ಹೆಂಗೆ ವೀಡಿಯೋ ರೆಕಾರ್ಡ್ ಮಾಡೋಕ್ಕಾಗ್ತದೆ ನೋಡ್ತೇನೆ. ಓಕೆ. ಫ್ರೆಂಡ್ಸ್, ವಾಕ್ ಮಾಡಾದ್ಮೇಲೆ ನಾವು ರೋಡಲ್ಲಿ ಬರ್ತಿರಾಗ ನಮ್ಮ ಫ್ರೆಂಡ್ಗಳು ಸಿಕ್ಕರು. ಅವ್ರ ಜೊತೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಈಗ ಮನೆಗೆ ಬಂದಿದ್ದೀನಿ. ಈಗ ವಿಡಿಯೋ ಎಡಿಟ್ ಮಾಡಬೇಕು, ಮತ್ತೆ ನಾಳೆ ಹೊಸ ವ್ಲಾಗಲ್ಲಿ ಸಿಗೋಣ ಫ್ರೆಂಡ್. ಇದುವರೆಗೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೂ ಒಂದೇ ಮಾತರಂ, ಹರ ಹರ ಮಹಾದೇವ್.